ಬ್ರಹ್ಮ ನಿಂಗೆ ಮಂಗಳವಾಗಲಿ. ಜಾಲ ಬ್ರಹ್ಮ ಸುರಗದ ಗಂಧರ್ವದ ಆದಿದೇವನು ಯುಭೂತಿ ಪಂಜರನಾದ ಒಬ್ಬ ಸಾಮಾನ್ಯ ವೇಷಧಾರದ ಆ ಪರಮಶಿವನನ್ನು ದಕ್ಷ ಸುತರ ಕಲ್ಯಾಣಕ್ಕೆ ಆಗಮಿಸ್ತಿರುವನು. ನಾನು ಅಲ್ಲಿಗೆ ಹೋಗುತ್ತಿರುವುದು. ಜಾಡ ಬ್ರಹ್ಮ ದಕ್ಷ ಬ್ರಹ್ಮನ ಸೈನಾದಿ ಕೇಳು. ಹಾ ದಕ್ಷ ಬ್ರಹ್ಮನ ಪರಾಕ್ರಮಕ್ಕೆ ಎದರಿ ತಾವಾಗಿ ದೇವತೆಗಳು ಬರುತ್ತಿಲ್ಲ. ಹಾ ಪರಮಾತ್ಮನ ದರ್ಶನವನ್ನು ಪಡೆಯಲು ತಾವಾಗಿ ದೇವತೆಗಳು ಬರುತ್ತಿರುವರು. ಏನು ಕಲ್ಯಾಣಕ್ಕೆ ಬರುತ್ತಿರುವೆ? ಹಾ ಪರಮೇಶ್ವರನ ದರ್ಶನ ಮಾಡಿದ ಮೇಲೆ ಹಾ ಕಲ್ಯಾಣವೇನು? ಸಕಲ ಸುಖ ಸಂಪತ್ತಿನಿಂದ ಪ್ರವಾಹದಿಂದ ಮುಂಗಾಣಿಯಿಂದ ಹೊಳೆಯುತ್ತಿರುವುದು. ಏನು ಹಾಗನ್ನ ಬರೋದು ಜಾಲ ಬ್ರಹ್ಮ. ಒಂದು ಕಡೆ ಶಿವನ್ ಜ್ಞಾನ, ಮತ್ತೊಂದು ಕಡೆ ಮತ್ತೊಂದು ಜ್ಞಾನ ಮಾಡಬಾರದು. ಇದೆಲ್ಲ ರಾಜಸದಿಂದ ಕೂಡಿ ಬೆಳೆದ ಅಹಂಕಾರವಾಗುವುದು. ಜಗತಿ ದಗದಗಿಸಿ ಮೆರವೆ ಜಗತಿ ಜಯಿಸಿ ಮೆರವೆ ಜಗತಿ ದಗದಗಿಸಿ ಮೆರವೆ ಜಗತಿ ದಕ್ಷ ಲೋಕದ ವೈಭವ ನೋಡಿ ಪರಿಪರಿಗಿಂತ ಮೆರೆಯುತ್ತಲಿರುವುದು. ದಕ್ಷ ಲೋಕದ ವೈಭವ ನೋಡಿ ಪರಿಪರಿಗಿಂತ ಮೆರೆಯುತ್ತಲಿರುವುದು. ಹರಿಸಲು ತೇರುತ್ತಲಿರುವುದು. ಹರಿಸಲು ತೇರುತ್ತಲಿರುವುದು. ಜಯಿಸಿ ಮೆರವ ಜಗತಿ ದಗದಗಿಸಿ ಮೆರವ ಜಗತಿ ದಗದಗಿಸಿ ಮೆರವ ಜಗತಿ ದಕ್ಷ ಲೋಕದ ವೈಭವ ನೋಡಿ ಪರಿಪರಿಗಿಂತ ಮೆರೆಯುತ್ತಲಿರುವುದು. ದಕ್ಷ ಲೋಕದ ವೈಭವ ನೋಡಿ ಪರಿಪರಿಗಿಂತ ಮೆರೆಯುತ್ತಲಿರುವುದು. ಹರಿಸಲು ತೇರುತ್ತಲಿರುವುದು. ದಗದಗಿಸಿ ಮೆರವ ಜಗತಿ ದಗದಗಿಸಿ ಮೆರವ ಜಗತಿ ದಗದಗಿಸಿ ಮೆರವ ಜಗತಿ. ಅಹಂಕಾರವು ಪೌರುಷವಲ್ಲವೇ? ಆ ನಿನ್ನ ಪೌರುಷವು ವಿಧಿಗೆ ಅಧೀನವಾಗಿತ್ತು. ಆ ವಿಧಿಯನ್ನು ಈ ಜಾಲಬ್ರಹ್ಮನ ಪರಾಕ್ರಮದಿಂದ 1,000 ಗೆಲ್ಲಬಹುದಲ್ಲವೇ? ಅದು ಸಾಧ್ಯವಿರದ ಮಾತು ಜಾಲ ಬ್ರಹ್ಮ. ಕಾಲ ಅತೀತವಾಯ್ತು. ನಡೆ, ನಾವಿನ್ನು ದಕ್ಷ ಸುತರ ಕಲ್ಯಾಣ ಮಂಟಪಕ್ಕೆ ಹೋಗೋಣ. ಅದು ಮುಂದೆ ಗೊತ್ತಾಗುತ್ತದೆ. ದಕ್ಷ ಲೋಕದ ವೈಭವ ನೋಡಿ ಪರಿಪರಿಗಿಂತ ಮೆರೆಯುತ್ತಲಿರುವುದು. ದಕ್ಷ ಲೋಕದ ವೈಭವ ನೋಡಿ ಪರಿಪರಿಗಿಂತ ಮೆರೆಯುತ್ತಲಿರುವುದು. ಸುರರು ಹರಿಸಲು ಸೇರುತ್ತಲಿರುವುದು. ಸುರರು ಹರಿಸಲು ಸೇರುತ್ತಲಿರುವುದು. ಹರಿಸಿ ಮೆರವ ಜಗತಿ ದಗದಗಿಸಿ ಮೆರವ ಜಗತಿ ದಗದಗಿಸಿ ಮೆರವ ಜಗತಿ ದಗದಗಿಸಿ ಮೆರವ ಜಗತಿ